ಹಾಯ್, ಹೇಗಿದ್ದೀರಾ? ಬಹಳ ದಿನಗಳ ನಂತರ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀನಿ. ಇದು ಬದುಕೆ, ಯು ಆರ್ ಮೈ ಬೆಸ್ಟ್ ಫ್ರೆಂಡ್. ನಾನು ನಿಮ್ಮ ಕಿರಣ್ ಪಿ ಕೌಶಿಕ್. ಮೊದಲಿಗೆ ನಿಮಗೆಲ್ಲ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಹಬ್ಬನ ಮನೆಯವರೊಟ್ಟಿಗೆ ಆಚರಿಸೋಕ್ಕಾಗ್ತಾ ಇಲ್ಲ, ದೂರ ಇದ್ದೀನಿ. ಇದೊಂಥರ ನನಗೆ ನಿಜಕ್ಕೂ ಹೊಸ ಅನುಭವ. ಹೆಚ್ಚು ಜನರೊಟ್ಟಿಗೆ ಬರೆಯೋ ನಾನು ಈಗ ತುಂಬ ಲಿಮಿಟೆಡ್ ಆಗಿಬಿಟ್ಟಿದ್ದೀನಿ. ನಾನಾಯಿತು, ನನ್ನ ಕೆಲಸ ಆಯಿತು ಅನ್ನೋ ಥರ ಆಗಿದೆ. ನಾನಾ ಇದು ಬಹಳ ಸಲ ಅನಿಸತ್ತೆ. ಯಾಕೆ, ಭಾಷೆ ಸಮಸ್ಯೆನಾ ಏನೋ ಗೊತ್ತಿಲ್ಲ, ಒಬ್ಬನೇ ರೂಮಲ್ಲಿರೋಣ ಅನಿಸತ್ತೆ. ಓದಕ್ಕೆ ಬಹಳಷ್ಟಿದೆ, ಜೊತೆಗೊಂದು ಕಾದಂಬರಿನೋ ಕವನ ಸಂಕಲನಗಳೋ ಕಥೆಗಳೋ ಆಗಾಗ ಓದ್ತಾ ಇರ್ತೀನಿ. ಸಿನಿಮಾ ನೋಡೋಕ್ಕೆ ನಿಜಕ್ಕೂ ಸಮಯ ಇಲ್ಲ. ನಾನು ಬರಿತಿರೋ ಕಥೆಗೂ ಹೆಚ್ಚು ಸಮಯ ಕೊಡೋಕ್ಕಾಗ್ತಾ ಇಲ್ಲ. ಬದಲಾವಣೆಗೆ ಹೆಚ್ಚು ಸಮಯ ಬೇಕಾಗಿಲ್ಲ. ಅದು ನಿಜಕ್ಕೂ ಬದಲಾವಣೆನೋ ಅನಿವಾರ್ಯನೋ ಗೊತ್ತಿಲ್ಲ. ಓದಕ್ಕೆ ಸಾವಿರ ಇದೆ. ಡಿಗ್ರೀಲಿದ್ದಾಗ ತುಂಬ ಸಮಯ ವ್ಯರ್ಥ ಮಾಡಿಬಿಟ್ಟೆ ಅಂತ ಈಗೀಗ ಅರಿವಾಗ್ತಾ ಇದೆ. ಮನೆಯಲ್ಲಿ ತಂದೆ ತಾಯಿ ನಮ್ಮ ಮೇಲೆ ತುಂಬ ಕನಸು ಕಟ್ಕೊಂಡಿದ್ದಾರೆ. ದೂರದಲ್ಲಿ ನಾನು ಕೂಡ ಕಷ್ಟಪಟ್ಟು ಓದ್ತಾ ಇದ್ದೀನಿ. ನನಗೂ ಮನೆ ತುಂಬ ನೆನಪಾಗತ್ತೆ. ಏನು ಮಾಡೋದು, ಬದುಕಲ್ಲಿ ಏನೇನಾಗಬೇಕೋ ಅದೇ ಆಗೋದಲ್ವಾ? ಜೊತೆಗಿದ್ದ ಸ್ನೇಹಿತರೆಲ್ಲರೂ ಅವರವರ ಲೈಫ್ ಕಟ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಪಿ ಯು ಸಿ ಮುಗಿಸೋವರೆಗೂ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಬೇರೆ ಬೇರೆ ಕಡೆ ಹೋಗ್ಬಿಟ್ರು. ನಮ್ಮ ಬದುಕನ್ನು ನಾವೇ ರೂಪಿಸ್ಕೊಳ್ಬೇಕು. ಏನೋ ನಿರ್ಧಾರ ಮಾಡಿ ನನ್ನ ಕಂಫರ್ಟ್ ಝೋನಿಂದ ಹೊರಬರಬೇಕು ಅಂತ ಕೇಳೋಕ್ಕೆ ಬಂದೆ. ಎಲ್ಲ ಚೆನ್ನಾಗಿದೆ, ಪಾಠ ಮಾಡೋ ಮೇಷ್ಟ್ರುಗಳು, ಸಹಪಾಠಿಗಳು, ವಾತಾವರಣ, ಆಹಾರ. ಆದರೆ ಮನೆಯಲ್ಲಿ ಸಿಗ್ತಿದ್ದಂತಹ ಪ್ರೀತಿ, ಕಾಳಜಿ. ಮನೆಯಲ್ಲಿ ನಮ್ಮಪ್ಪ ಅಮ್ಮ ಎಷ್ಟೆಲ್ಲ ಮಾಡಿದ್ರು ಅದರಲ್ಲಿ ಒಂದು ಕೊಂಕು ಹುಡುಕ್ತಾ ಇರ್ತೀವಿ. ಆದರೆ ಮನೆ ಬಿಟ್ಟು ದೂರ ಬಂದಾಗಲೇ ನಿಜವಾದ ವಾಸ್ತವ ನಮಗೆ ಅರಿವಿಗೆ ಬರೋದು. ಇದೇ ಅಲ್ವಾ ಬದುಕು ಅಂದರೆ? ಅಮ್ಮ ಫೋನ್ ಮಾಡಿದಾಗಲೆಲ್ಲ ಅಯ್ಯೋ ನಾನೇನು ಚಿಕ್ಕ ಮಗುನ, ಪದೇ ಪದೇ ಕೇಳಿದ್ದೆ ಕೇಳಿಕೊಂಡು ಹೇಳಿದ್ದೆ ಹೇಳ್ಕೊಂಡು ತಲೆ ತಿಂತಾಳಲ್ಲ ಅನ್ಸೋದು. ಆದರೆ ಇಲ್ಲಿ ಓಪನ್ ಅಪ್ ಆಗಿ, ಕಂಫರ್ಟಬಲ್ ಆಗಿ, ನಮ್ಮ ಭಾಷೆಯಲ್ಲಿ ನಾವು ಯಾರ ಹತ್ರನೂ ಏನು ಹೇಳ್ಕೊಳಕ್ಕಾಗಲ್ವಲ್ಲ, ಆಗ ತಾಯಿ ನಿಜವಾಗ್ಲೂ ದೇವತೆ ಅನಿಸ್ತಾಳೆ. ಅಪ್ಪ ನಿಜವಾದ ಅನ್ಸಂಗ್ ಹೀರೋ. ಆತ ಏನು ಮಾತಾಡಲ್ಲ, ನಾವು ಅರ್ಥ ಮಾಡಿಕೊಂಡು ಅವರ ಕನಸನ್ನು ಕಾರ್ಯರೂಪಕ್ಕೆ ತರೋದಿದೆಯಲ್ಲ, ಅಷ್ಟೇ ನಮ್ಮ ಕೆಲಸ. ಹಬ್ಬದ ದಿನ ಇವರೊಟ್ಟಿಗೆ ಸಮಯ ಕಳೆಯೋಕ್ಕಾಗ್ತಿಲ್ಲ ಅನ್ನೋ ಬೇಸರ ಅಷ್ಟೆ. ಹಾಗಂತ ಇಲ್ಲಿ ನನಗೆ ನಿಜಕ್ಕೂ ಏನು ಕಷ್ಟ ಇಲ್ಲ, ಎಲ್ಲ ಚೆನ್ನಾಗಿದೆ, ಯಾವುದಕ್ಕೂ ಕೊರತೆ ಇಲ್ಲ. ಮನೆ ಬಿಟ್ಟು ಬೇರೆ ಊರಿಗೆ ಓದಕ್ಕೆ ಬಂದಿರೋನು ಜಗತ್ತಲ್ಲಿ ನಾನು ಒಬ್ಬನೇನಲ್ಲ. ಇವೆಲ್ಲ ಎಲ್ರಿಗೂ ಅನುಭವ ಆಗೋ ಅಂಥದ್ದೇ, ನಾನು ಹೇಳಿಕೊಂಡೆ ಅಷ್ಟೆ. ಬೆಳಿಗ್ಗೆ ಹೀಗೆ ಸುಮ್ಮನೆ ಹಾಸಿಗೆ ಮೇಲೆ ಮಲಗಿದ್ದೆ. ದೀಪಾವಳಿ ಹಬ್ಬ ಬೇರೆ, ಚಿಕ್ಕವರಿದ್ದಾಗ ನಾವು ಆಡ್ತಾ ಇದ್ದಂತಹ ಆಟಗಳೆಲ್ಲ ನೆನಪಾದವು. ಈ ವರ್ಷ ಅಪ್ಪ ಬೇರೆ ರಿಟೈರ್ ಆಗ್ತಾ ಇದ್ದಾರೆ, ನಾನು ಮನೇಲಿಲ್ವಲ್ಲ ಅಂತ ತುಂಬ ಬೇಸರ ಆಯಿತು. ಕಳೆದ ವಾರ ಅಷ್ಟೇ ಊರಿಂದ ಬಂದಿದ್ದೆ, ಪದೇ ಪದೇ ಊರಿಗೆ ಹೋಗೋಕ್ಕೂ ಆಗಲ್ಲ. ಆದರೂ ಈ ವಾರವೆಲ್ಲ ಹೋಗ್ಲೋ ಬೇಡವೋ ಅನ್ನೋ ಗೊಂದಲ ಕಾಡ್ತಾನೆ ಇತ್ತು. ಆದರೂ ಊರಿಗೆ ಹೋಗೋಕ್ಕಾಗಲಿಲ್ಲ. ಇದು ನನಗೆ ಒಂಥರ ಮೊದಲ ಅನುಭವ. ಇದೇ ರೀತಿ ತುಂಬ ಜನ ಮನೇನ ಹಬ್ಬದ ದಿನಗಳಲ್ಲಿ ಮಿಸ್ ಮಾಡ್ಕೊಂಡಿರ್ತಾರೆ. ನಿಜಕ್ಕೂ ನಿಮಗೆಲ್ಲ ದೊಡ್ಡ ಸಲಾಮ್. ಯಾಕೋ ಇದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅನಿಸ್ತು, ಹಂಚ್ಕೊಂಡೆ. ದೂರದ ಊರಲ್ಲಿರೋ ನಿಮ್ಮ ಸ್ನೇಹಿತರಿಗೆ ಆಗಾಗ ಫೋನ್ ಮಾಡಿ ವಿಚಾರಿಸ್ತಾ ಇರಿ. ಹೌದು, ನೀವು ಬ್ಯುಸಿ ಇದ್ದೀರಾ, 5 ನಿಮಿಷ ನಿಮ್ಮ ಹತ್ರ ಅವ್ರು ಮಾತಾಡಿದ್ರೆ ನಿಜಕ್ಕೂ ಅವರಿಗೂ ಖುಷಿಯಾಗತ್ತೆ, ನಿಮಗೂ ಖುಷಿಯಾಗತ್ತೆ. ಓಕೆ, ಮತ್ತೊಮ್ಮೆ ನಿಮಗೆಲ್ಲ ದೀಪಾವಳಿ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು ಬದುಕೆ, ಯು ಆರ್ ಮೈ ಬೆಸ್ಟ್ ಫ್ರೆಂಡ್. ಥ್ಯಾಂಕ್ ಯು.